ಶಾಲು, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಪಡುಬಿದ್ರೆ ಬೀಚಲ್ಲಿದ್ದೇನೆ. ಈ ಬೀಚ್ ತುಂಬ ಸುಂದರವಾಗಿದೆ. ಮೊದಲು ಕೂಡ ಈ ಬೀಚಿಗೆ ಬಂದಿದ್ದೇನೆ, ಇಲ್ಲಿ ವಿಡಿಯೋ ಮಾಡಿದ್ದೇನೆ, ನೀವು ನೋಡಿದ್ದೀರಿ. ಇಲ್ಲಿ ನಾನು ಬೆಳಿಗ್ಗೆ ಬಂದಿದ್ದೇನೆ ಇವತ್ತು. ಇಲ್ಲಿ ಬೆಳಿಗ್ಗೆ ಕೈರಂಪಣಿ ಮೀನು ಸಿಗುತ್ತೆ, ಫ್ರೆಶ್ ಆದ ಮೀನು ಸಿಗುತ್ತೆ. ಮೊದಲು 2 ವರ್ಷದ ಮೊದಲು ಇಲ್ಲಿಯ ಕೈರಂಪಣಿ ಮೀನು ಹಿಡಿಯುವ ಒಂದು ವಿಡಿಯೋವನ್ನು ಮಾಡಿದೆ. ಇವತ್ತು ಇನ್ನೊಮ್ಮೆ ಬಂದಿದ್ದೇನೆ, ಇನ್ನೊಮ್ಮೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ಈಗ ನೋಡ್ತೀರಿ ಕೈರಂಪಣಿ ಮೀನು ಯಾವ ರೀತಿ ಎಲ್ಲ ಸಿಗುತ್ತೆ, ಎಷ್ಟು ಮೀನು ಸಿಗುತ್ತೆ. ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ. ಎಲ್ಲ ಉದ್ದಕ್ಕೆ ಕೂಡ ಇಲ್ಲಿ ಮೀನು ಹಿಡಿತಾ ಇರ್ತಾರೆ. ಬೆಳಗಿನ ಹೊತ್ತು ನೀವು ಇಲ್ಲಿ ಬಂದರೆ ಮೀನು ಸಿಗುತ್ತೆ. ಬನ್ನಿ ಹಾಗಾದರೆ ಈ ಕೈರಂಪಣಿ ಮೀನು, ಬಲೆ ಮೀನು ಎಲ್ಲ ಹೇಗೆ ಸಿಗುತ್ತೆ ಮತ್ತು ಈ ಬೀಚನ್ನೆಲ್ಲ ನೋಡಿಕೊಂಡು ಬರೋಣ. ಏನೇನು ಬೇಲೆಕ್ಕಲ್ವಿ ಅಂಚೆ ನೆಟ್ಟಿಗೆ ತಗೊಂಡೈತೆ ಮಲ್ಪುಜರ ಅಂದಿತ್ತು. ಮಿಕ್ಸಾ ಪೂರ ಮಿಕ್ಸ್ ಉಂಡತೆ. ಬಲ್ದು ಮಲ್ಪೊಡೆ ಇದಕ್ಕೆ ಬಲ್ದು ಮಲ್ಪೊಡಿಗೆ ಯಾರು ಬನ್ಪಿದಿ ನೋಡಿ, ಇವರು ಕಾಂತಾರ ಫಿಲ್ಮಲ್ಲಿ ಇದ್ರಂತೆ.
ಸ್ವಲ್ಪ ಮೀನು ಹಿಡಿತಾ ಇದ್ದಾರೆ. ಇವರ ಹತ್ರ ನೋಡುವ ಎಂಥ ಮೀನು ಸಿಗುತ್ತೆ ಅಂತ. ಸೂಪರ್ ಅಲ್ಲ. 200 ರೂಪಾಯಿ. ಇಲ್ಲ ಅಡಿಕೆ ಇಲ್ಲಿ ಇನ್ನೊಂದು ಕಡೆ ಇಲ್ಲಿ ಮೀನು ಹಿಡಿತಾ ಇದ್ರು, ಈ ಬಲೆಯ ಮೀನು. ಅದು ನೋಡಲಿಕ್ಕೆ ಹೋಗಿದ್ದೆವು. ಮೀನು ನೋಡಲಿಕ್ಕೆ ಖುಷಿ ಆಗ್ತದೆ. ವಾಪಸ್ ಹೋಗ್ಲಿಕ್ಕೆ ಮನಸ್ಸು ಬರ್ತಿಲ್ಲ, ಅಷ್ಟು ಖುಷಿ ಆಗ್ತದೆ. ನೋಡಿದಿರಲ್ಲ ಈ ಪಡುಬಿದ್ರೆ ಬೀಚನ್ನು ಎಷ್ಟು ಸುಂದರವಾಗಿದೆ, ಮತ್ತು ಇಲ್ಲಿ ಎಷ್ಟು ಮೀನೆಲ್ಲ ಸಿಗುತ್ತೆ, ಹೇಗೆಲ್ಲ ಹಿಡಿತಾರೆ. ಮೀನು ಹಿಡಿಲಿಕ್ಕೆ ತುಂಬ ಕಷ್ಟ. ಕೈರಂಪಣಿ ಮೀನು ಹಿಡಿಲಿಕ್ಕೆ ಅವರು 5 ಗಂಟೆಗೆ ಹೋಗ್ತಾರಂತೆ. 5 ಗಂಟೆಯಿಂದ 8 ಗಂಟೆಗೆ ಬರ್ತಾರೆ, ಮತ್ತು ಅದೆಲ್ಲ ತೆಗಿಬೇಕು, ಭಾಳ ಕಷ್ಟ ಉಂಟು. ಆದರೆ ಬೆಳಿಗ್ಗೆ ಹೊತ್ತು ಇಲ್ಲಿ ಬಂದರೆ ಫ್ರೆಶ್ ಆದ ಮೀನು ಒಂದು ಕೊಂಡೋಗಿ ಒಂದು ಸಾರು ಮಾಡ್ಬೋದು, ಫ್ರೈ ಮಾಡ್ಬೋದು. ಮತ್ತು ಬಲೆ ಮೀನು ಕೂಡ ಸಿಗುತ್ತೆ. ಈಗ ಜಂಜಿಯನ್ನು ಕೂಡ ನೀವು ನೋಡಿದ್ರಿ, ಅದು ಬಲೆ ಹಾಕಿದ ಮೀನು. ನಿನ್ನೆ ರಾತ್ರಿ ಅವರು ಬಲೆ ಹಾಕ್ತಾರೆ, ಬೆಳಿಗ್ಗೆ ತೆಗಿತಾರೆ. ಅದು ಕೂಡ ಈ ದೊಡ್ಡ ಜಂಜಿ ಇದೆಯಲ್ಲ, ಅದು ಎಕ್ಸ್ಪೋರ್ಟ್ ಆಗ್ತದಂತೆ. ಸಣ್ಣ ಜಂಜಿ ಬೇಕಾದರೆ ನಮಗೆ ಕೊಡ್ತಾರೆ. ನೀವು ಪಡುಬಿದ್ರೆ ಆಸ್ಪಾಸಿನವರಾದರೆ ಇಲ್ಲಿ ಬಂದು ಮೀನನ್ನು ಕೊಂಡೋಗ್ಬೋದು, ಮತ್ತು ಮೀನಿನ ಒಂದು ರುಚಿಯಾದ ರಸ ಫ್ರೈ ಮಾಡಿ ತಿನ್ಬೋದು. ನಾನು ಸ್ವಲ್ಪ ಮೀನು ತಗೊಂಡಿದ್ದೇನೆ, ಮನೆಗೆ ಹೋಗಿ ರಸ ಮಾಡಿ ಫ್ರೈ ಮಾಡಿ ತಿಂತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಮಗೆ ಸಪೋರ್ಟ್ ಕೊಡಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಷ್ಟು ತನಕ ಥ್ಯಾಂಕ್ ಯು, ಟೇಕ್ ಕೇರ್, ಬಾಯ್.